ಆಗ್ಲೇ ಒಂದು ಎಪಿಸೋಡ್ ಮುಗಿದೋಯ್ತು ಅವಮ್ಮ ಇನ್ನು ಬಂದೇ ಇಲ್ವಲ್ಲಣ್ಣ ಏಯ್ ಮುಚ್ಚ ಬಾಯಿ ಇಲ್ಲಂದ್ರೆ ಪರ್ಮನೆಂಟ್ ಆಗಿ ಬಾಯಿ ಮುಚ್ಚಿಸ್ಬಿಡ್ತಾರೆ ಇದಕ್ಕೆ ನೀ ಬಾಯಿ ಅಂದ್ರೆ ತಮಾಷೆ ಅನ್ಕೊಂಡ್ಯಾ ಅವರ ದರ್ಶನ ಕೊಡದೆ ನಮಗೆ ದೊಡ್ಡ ಭಾಗ್ಯ ಇವತ್ತಿಡೀ ದಿನ ಬಂದಿಲ್ಲ ಅಂದ್ರು ನಾವು ಕಾಯಲೇಬೇಕು ಬರೋದ್ ಬಂದಿದೀವಿ ಬಂದ ಕೆಲಸ ಮುಗಿಸ್ಕೊಂಡು ಹೋಗೋಣ ಸ್ವಲ್ಪ ಸುಮ್ಕಿರು ಕೂತ್ಕೊಳ್ಳಿ ಅಂದ್ರೆ ಕೂತ್ಕೋಬೇಡಿ ಅಂತ ಕಾಫಿ ಕುಡಿರಿ ಅಂದ್ರೆ ಕುಡಿಬೇಡಿ ಅಂತ ಅರ್ಥ ಅಲ್ವಾ ಸರ್ ಆದ್ರೂ ನಾನು ಇನ್ನೊಂದು ಸ್ವಲ್ಪ ತಿಂಗೆ ನಿಂತ್ಕೊಂಡಿದ್ರೆ ಕಾಲು ತುಕ್ಕಿಡ್ದು ಮುರಿದು ಹೋಯ್ತವೆ ಸರ್ ಕಾಫಿ ಟೀ ಏನಾದ್ರು ತಗೋತೀರಾ ಏನು ಬೇಡ ಏನು ಬೇಡ ತೊಂದರೆ ಇಲ್ಲ ಅಮ್ಮ ಅಮ್ಮನವ್ರಿಗೆ ನಾವು ಬಂದಿದ್ದೀವಿ ಅಂತ ಹೊಸಿ ಹೇಳ್ಬೋದಾ ಸರಿ ಆಯ್ತು ಕಾಯ್ತಾ ಇದ್ದೀವಿ ಅಂತ ಹೇಳ್ಬೇಡಿ ಬಂದಿದ್ದೀವಿ ಅಂತ ಹೇಳಿದ್ರೆ ಸಾಕು ಅಣ್ಣ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಆ ಕಡೆ ಹೋಯ್ತವ್ರೆ ಏಯ್ ಸುಮ್ಕೆ ಇರ್ಲ ಏನ್ ನಾನು ನೀನು ಅನ್ನೋದೆ ಕನ್ಫ್ಯೂಸ್ ಆಗ್ಬಿಟ್ಟೈತೆ ಅಯ್ಯಯ್ಯೋ ಹಂಗಾದ್ರೆ ನಾವೆಲ್ಲ ಬೀದಿಗೆ ಬಿದ್ಬಿಡ್ತೀವ ಸತ್ಯ ಇನ್ನೇನ್ ಗತಿ ಸತ್ಯ ನಮ್ಗೆ ನಾಯಿ ಪಾಡಾಗೋಯ್ತು ನಮ್ ಬದುಕು ಈಗೇನಾದ್ರೂ ಮಾಡಿ ನಟರಾಜಣ್ಣ ಅದೇನೋ ಸರಿ ಸತ್ಯ ನೀನ್ ಇಲ್ಲಿ ಇದ್ದು ಕೂಡ ಆ ಬಸಪ್ಪ ಇಲ್ಲಿ ಬಂದು ಇವ್ರ ಬುದ್ಧಿಗೆಲ್ಲ ಮಂಕ್ ಬುದ್ಧಿ ಏರ್ಸಿ ಹೇಗ್ ಸೈನ್ ಮಾಡಿಸ್ಕೊಂಡೋದಾ ಏ ನೀನು ಚೆನ್ನಾಗಿ ಹೇಳ್ದೆ ನಟರಾಜಣ್ಣ ನಮ್ ಸತ್ಯ ಏರಿಯಾದಲ್ಲಿ ಇದ್ದಾಗ ಇಲ್ಲಿಗೆ ಬರಕ್ ಅವನ್ಗೆ ಇಲ್ಲಿಂದ ಧೈರ್ಯ ಬರ್ಬೇಕು ನಮ್ ಸತ್ಯ ಇಲ್ದಿರೋ ಟೈಮ್ ನೋಡ್ಕೊಂಡೆ ಇಷ್ಟೆಲ್ಲ ಮಾಡಿರೋದು ನಮ್ಗೂ ಗೊತ್ತಾಗಿಲ್ಲ ಅಂತೀನಿ ಇಂಥ ಬಸಪ್ಪನಂತ ಅನ್ಯಾಯದ ದಾರಿಯಲ್ಲಿ ಬದುಕೋರ್ಗೆ ನ್ಯಾಯವಾದ ಪಾಠ ಹೇಳಿ ಅರ್ಥ ಮಾಡಿಸೋ ಅಷ್ಟರಲ್ಲಿ ಅವ್ರು ನೂರು ಅನ್ಯಾಯ ಮಾಡಿರ್ತಾರೆ ಆ ಪತ್ರಗಳೆಲ್ಲ ಹೇಗಾದ್ರೂ ಮಾಡಿ ನಮ್ ಕೈ ಸೇರಿದ್ರೆ ಆಗ ಅವನ ಆಟ ಏನು ನಡೀತಾ ಇರಲಿಲ್ಲ ಆದ್ರೆ ನಮ್ಮ ವ್ಯವಸ್ಥೆಯಲ್ಲಿ ಬಡತನಕ್ಕೆ ನ್ಯಾಯ ಸಿಗಬೇಕು ಅಂದ್ರೆ ಒಂದು ಜೀವನ ಮರಿಬೇಕು ಇಲ್ಲ ಜೀವನ ಪರ್ಯಂತ ಕಾಯ್ಬೇಕು ಹಾಗಿದ್ರೆ ಪಾಠನ ಬೇರೆ ರೀತಿಲೇ ಹೇಳೋಣ ನಟರಾಜಣ್ಣ ಏನ್ ಸತ್ಯ ಹಾಗಂದ್ರೆ ನಮ್ಮಂತ ಬಡವರಿಗೆ ಈ ಕೋರ್ಟು ಕಚೇರಿ ಎಲ್ಲ ಆಗ್ಬರಲ್ಲ ಅನ್ಸುತ್ತೆ ನಾವಲ್ಲಿಗೆ ಹೋದ್ರೆ ಬರೀ ದಿನಾಂಕಗಳು ಕೊಟ್ಟು ವರ್ಷಗಳೇ ತಳ್ಬಿಡ್ತಾರೆ ಆದ್ರೆ ನ್ಯಾಯ ಮಾತ್ರ ಸಿಗಲ್ಲ ಅದಕ್ಕೆ ನಮ್ ರೂಟೆ ಸರಿ ಅಂದ್ರೆ ಅನೀತಿ ಅನ್ನೋ ತಿಪ್ಪೆ ಗುಂಡಿಲ್ ಬಿದ್ದವ್ರಿಗೆ ನೀತಿ ಅನ್ನೋ ಗಂಧದ ಕಡ್ಡಿ ಹಚ್ಚಿದ್ರೆ ಏನು ಪ್ರಯೋಜನ ಇಲ್ಲ ಅಂತವ್ರಿಗೆ ಸಗಣಿಲ್ ಹೊಡೆದೆ ಬುದ್ಧಿ ಹೇಳ್ಬೇಕು ಅವ್ರು ನಮಗ್ ಮೋಸ ಮಾಡಬಹುದು ಅಂದ್ರೆ ನಾವು ಅವ್ರಿಗೆ ಮೋಸ ಮಾಡಬಹುದು ಅದ್ರಲ್ಲಿ ತಪ್ಪೇನೂ ಇಲ್ಲ ಒಬ್ ಲಾಯರ್ ಆಗಿ ಈ ಮಾತನ್ನ ಹೇಳ್ಬಾರ್ದು ಆದ್ರೆ ಒಬ್ ಮನುಷ್ಯನಾಗಿ ಹೇಳೋದಾದ್ರೆ ಮುಳ್ಳನ್ನ ಮುಳ್ಳಿಂದಲೇ ತೆಗೆಯೋದ್ರಲ್ಲಿ ಯಾವ ತಪ್ಪು ಇಲ್ಲ ಸತ್ಯ ಅಧರ್ಮದ ಉದ್ದೇಶ ಧರ್ಮನೇ ಆಗಿದ್ರೆ ಅಧರ್ಮನು ಧರ್ಮನೇ ಅಂತ ಶ್ರೀಕೃಷ್ಣನೇ ಹೇಳಲಿಲ್ವ ನಾವೀಗ ಅವನ ದಾರಿನೇ ಹಿಡಿಯೋಣ ನಿಮ್ಮಲ್ಲಿ ಎಲ್ರು ಪತ್ರಕ್ಕೆ ಹೆಬ್ಬೆಟ್ಟೊತ್ತಿದ್ದೀರಾ ಇನ್ನೊಂದ್ ನಾಲ್ಕೈದು ಮನೆಯವರು ಊರಲ್ಲಿಲ್ಲ ಸತ್ಯ ಅವರು ಗಾರೆ ಕೆಲಸಕ್ಕೆ ಅಂತ ಬಿಜಾಪುರಕ್ಕೆ ಹೋಗವ್ರೆ ಅವ್ರ ಹತ್ರ ಇವರು ಸೈನ್ ಹಾಕ್ಸ್ಕೊಂಡಿಲ್ಲ ಹಾಗಿದ್ರೆ ಅವ್ರು ಈಗಲೇ ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ ಸತ್ಯ ಒಂದ್ ಎರಡು ಮನೆ ಸೈನ್ ಬೀಳೋವರೆಗೂ ಡಾಕ್ಯುಮೆಂಟ್ಸ್ ಎಲ್ಲ ಬಸಪ್ಪನ ಮನೇಲೇ ಇರುತ್ತೆ ಸರಿ ನೀವ್ ಯಾರು ಯೋಚನೆ ಮಾಡ್ಬೇಕಾಗಿಲ್ಲ ನಿಮ್ ಪತ್ರಗಳು ನಿಮಗ್ ಸಿಗುತ್ತೆ ನಿಮ್ಗಿದೆಲ್ಲ ಯಾರಿಂದ ಆಗಿದೆ ಅಂತ ಅನುಮಾನ ಇದೆಯೋ ಅವರನ್ನೇ ಕರ್ಕೊಂಡು ಹೋಗಿ ನಿಮ್ ನಿಮ್ ಪತ್ರಗಳು ನಿಮ್ ಕೈಗೆ ಸಿಗೋ ಹಾಗೆ ನಾನ್ ಮಾಡ್ತೀನಿ ನಿಮ್ಗೆಲ್ಲ ನ್ಯಾಯ ಸಿಗಬೇಕು ಸಿಗುತ್ತೆ
ಅಮ್ಮವ್ರು ಬಂದಾಯ್ತಲ್ಲ, ಇನ್ಯಾರಿಗೆ ಕಾಯ್ತಾ ಇದ್ದೀರಾ? ಅತಿಥಿಗಳನ್ನ ತುಂಬಾ ಕಾಯಿಸ್ಬೇಡ್ರಿ, ಕರ್ಕೊಂಬರ. ಅಣ್ಣ, ಅತಿಥಿಗಳು ನಾವೇ ಅಲ್ವಾ? ಇಷ್ಟೊತ್ತವರೆಗೂ ನಮ್ಮನ್ನ ಕಾಯಿಸ್ಬಿಟ್ಟು ಈಗ ಬೇರೆ ಯಾರನ್ನೋ ಕರ್ಕೊಂಬ ಅಂತವ್ರೆ. ನನಗೂ ಏನು ಗೊತ್ತಿಲ್ಲ, ಸುಮ್ಮನೆ ನಿಂತ್ಕೊಳ್ಳ. ನೀವು ಇವನಿಗೆ ಕೊಟ್ಟಿದ್ದ ಟೈಮು 8 ಗಂಟೆ, ಆದರೆ ಆ ಕೆಲಸ ಇವನು ಪೂರ್ತಿ ಮುಗಿಸ್ಲಿಲ್ಲ. 8:05ಕ್ಕೆ ಇವನ ಕತೆನ ನಾವು ಮುಗಿಸ್ತೀವಿ. ಬಸಪ್ಪ, ಮುಗೀತು ನಿನ್ನ ಕತೆ. ಏನಣ್ಣ ಇವರೆಲ್ಲ ಹಿಂಗೆ ಮಾತಾಡ್ತಾವ್ರೆ? ಅವರು ಮಾತಾಡ್ತಿಲ್ಲ ಕಂಡ್ಲ, ಸಂದೇಶ ಕೊಡ್ತಾವ್ರೆ. ಕೆಲಸ ಒಪ್ಕೋಬಾರ್ದು, ಒಪ್ಕೊಂಡ್ರೆ ಮಾಡ್ ಮುಗಿಸ್ಬೇಕು. ನನ್ನ ನಂಬಿಕೆ ಸುಳ್ಳಾದ್ರೆ ಇದೇ ಕತೆ. ಅಮ್ಮ, ಈ ಬಾಡಿನ ಏನ್ ಮಾಡೋದು? ಅತಿಥಿಗೆ ಬೆಂಕಿ ಸತ್ಕಾರ ಮಾಡಿ. ಈ ಚಿದಗ್ನಿ ಬಾಯಿನ ಎದುರಾಕೊಂಡ್ರೆ ಏನಾಗತ್ತೆ ಅನ್ನೋ ಹೊಗೆ ಎಲ್ಲ ಕಡೆ ಹರಡ್ಬೇಕು. ಯಾಕ್ರಪ್ಪ ಹೀಗ್ ನೋಡ್ತಾ ಇದ್ದೀರಾ? ನಮ್ಗೆ ಬೈಕ್ ರೈಡ್ ಗೊತ್ತು, ಈ ಐಟಿ ರೈಡ್ ಎಲ್ಲ ಗೊತ್ತಿಲ್ಲ. ನೋಡು ಅಣ್ಣತಮ್ಮ, ಬೈಕ್ ರೈಡ್ ಅಲ್ಲಿ ನಾವು ಬೈಕ್ ಮೇಲೆ ಸವಾರಿ ಮಾಡ್ತೀವಿ. ಐಟಿ ರೈಡ್ ಅಲ್ಲಿ ಕಳ್ಳ ಸಂಪತ್ ಯಾರು ಮಾಡಿದಾರೋ ಅವ್ರ ಮೇಲೆ ಆಫೀಸರ್ ಸವಾರಿ ಮಾಡ್ತಾರೆ. ಸವಾರಿ ಅಂದ್ರೆ ಸಿಂಪಲ್, ಯಾರ್ಯಾರು ಜನಕ್ ಮೋಸ ಮಾಡಿ, ಸರ್ಕಾರಕ್ ಮೋಸ ಮಾಡಿ, ಟ್ಯಾಕ್ಸ್ ಕಟ್ಟದೆ ಹಿಗ್ಗ ಮುಗ್ಗ ದುಡ್ಡು ಮಾಡಿರ್ತಾರೋ ಅಂತವ್ರ ಲೆಕ್ಕಪತ್ರ ಚೆಕ್ ಮಾಡಿ ಆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಕ್ಕೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅವ್ರ ಮನೆಗೆ ನುಗ್ಗಿ ದಾಳಿ ಮಾಡ್ತಾರೆ. ಆಗ ಕದೀಮ್ರು ಬೇರೆ ದಾರಿ ಇಲ್ಲದೆ ಎಲ್ಲ ರೆಕಾರ್ಡ್ನು ತೋರಿಸ್ಬೇಕಾಗತ್ತೆ. ಸೊ ನಾವು ಆಫೀಸರ್ಸ್ ಆಗಿ ಅವ್ರ ಮನೆಗೆ ಹೋದ್ವಿ ಅಂದ್ರೆ ಅವನಿಗೆ ಬೇರೆ ದಾರಿ ಇಲ್ಲದೆ ಎಲ್ಲ ದಾಖಲೆ ಪತ್ರನು ಕೊಡ್ಬೇಕಾಗುತ್ತೆ. ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ಐಟಿ ರೈಡ್ ಮಾಡೋದಕ್ಕೆ ಯಾರ್ಯಾರು ಬೇಕಾಗ್ತಾರೆ? ಅದು ಸಿಂಪಲ್, ಒಬ್ರು ಆಫೀಸರು, ಅವ್ರಿಗೆ ಇಬ್ರು ಅಸಿಸ್ಟೆಂಟ್, ಅವ್ರ ಜೊತೆ ಒಬ್ಬ ಇನ್ಸ್ಪೆಕ್ಟರ್, ಅವ್ರಿಗೆ ಒಬ್ಬ ಕಾನ್ಸ್ಟೇಬಲ್, ಎಲ್ಲ ಒಟ್ಟಿಗೆ ಒಂದೇ ಜೀಪ್ ಅಲ್ಲಿ ಹೋದ್ರೆ ಅದ್ ಸಾಕು. ಅಷ್ಟೇನಾ? ಅಷ್ಟೇ. ಆಫೀಸರು ಓಕೆ, ಅಸಿಸ್ಟೆಂಟ್ಗಳು ಓಕೆ, ಆದ್ರೆ ಇನ್ಸ್ಪೆಕ್ಟರ್ ಕಾನ್ಸ್ಟೇಬಲ್ನ ಎಲ್ಲಿಂದ ತರೋದು? ಅಯ್ಯೋ, ಅದಕ್ಕೇನಂತೆ, ನಾನು ಹಾಸ್ಪಿಟಲ್ ಕರ್ಸಿರ್ಲಿಲ್ವಾ ಜೂನಿಯರ್ ಆರ್ಟಿಸ್ಟ್, ಅವ್ರನ್ನ ಕರ್ಸಿದ್ರೆ ಆಯ್ತು. ಕರ್ಸನ ಅಂತ ಅನ್ಕೊಂಡೆ, ಬೇಡ ಬುಡಿ. ಹ್ಮ್, ನೀನ್ ಹಾಗ ಅನ್ಕೊಂಡಿದ್ದಕ್ಕೆ ಆಗ ನಿನಗೇನಾಯ್ತು ಅಂತ ನೆನ್ಸಿದ್ಯಾ? ಅಕಸ್ಮಾತ್ ನಾವು ಕರ್ಕೊಂಡು ಹೋದವ್ರು ಅವ್ರು ಗೊತ್ತಿದ್ರೆ ಕಷ್ಟ ಆಗುತ್ತೆ. ಆದ್ರೆ ಇಂತ ಕೆಲ್ಸಗಳಿಗೆ ನಂಬಿಕಸ್ತ್ರಿದ್ರೇನೆ ಸರಿ. ಅದು ಸರಿನೆ, ಆದ್ರೆ ಅಷ್ಟು ನಂಬಿಕಸ್ತ್ರು ಯಾರಿದ್ದಾರೆ?
ಸ್ವತ್ತು ಅಲ್ಲ, ಏನಾದ್ರೂ ಒಂಚೂರು ಹೆಚ್ಚು ಕಮ್ಮಿ ಆದ್ರೆ ನಮ್ ಜೀವಕ್ಕೆ ಕುತ್ತು. ಬೇಕಿತ್ತ ಇಂತ ಆಪತ್ತು? ಯೋನಪ್ಪ, ನರ್ಕಕ್ಕೆ ಹೋಗ್ಲಿ ಸ್ವರ್ಗಕ್ಕೆ ಹೋಗ್ಲಿ, ಕೊನೆ ಪಕ್ಷ ಬಾತ್ರೂಮ್ ಹೋದ್ರು ಅಲ್ಲೂ ನಾನು ಇರ್ಬೇಕು. ಎಲ್ಲ ನನ್ನ ಬಂದೆ ಬಂದೆ ಸರ್. ನಿಂತ್ಕೊಳ್ರಿ. ಯಾರು ನೀವು? ಏನ್ ಒಳ್ಳೆ ಗುಳಿ ನುಗ್ದಂಗ್ ನುಗ್ತಾ ಇದ್ದೀರಾ? ಕಾಸ್ಟ್ಯೂಮ್ ನೋಡು, ಸಿಲ್ಲಿ ಸಿಲ್ಲಿ ಪ್ರಶ್ನೆಗಳೆಲ್ಲ ಕೇಳ್ತಾ ಇದೆಯಲ್ಲ, ನೋಡಿದ್ರೆ ಗೊತ್ತಾಗಲ್ವಾ? ಇನ್ಸ್ಪೆಕ್ಟರ್ ಆಫ್ ಪೊಲೀಸ್. ಅದಕ್ಕೇನೀಗ ಗುಂಡ್ರು ಹಾಗೇನೆ ತಗೊಳಕ್ಕಿಂತ ಮುಂಚೆ ಪರ ಇಬ್ರು ಓಡಬಿಡಿನ. ನೀವ್ ಯಾರೇ ಆಗಿದ್ರು ಒಳಗ್ ಬಿಡಕ್ಕಾಗಲ್ಲ. ಇನ್ಸ್ಪೆಕ್ಟರ್ ಅಲ್ಲ, IGನೂ ಬರ್ತಾರೆ, DGನೂ ಬರ್ತಾರೆ. ಅಪಾಯಿಂಟ್ಮೆಂಟ್ ಇಲ್ಲದೆ ಯಾರನ್ನೂ ಒಳಗ್ ಬಿಡಲ್ಲ. ಸತ್ಯ, ಬಂದಿದ್ ಪ್ಲಾನ್ ಬಾಗ್ಲಲ್ಲೇ ಹೊಗೆ ಹಾಕ್ಸ್ಕೊಳಕ್ ಕಾಣಿಸ್ತಾ ಇದೆ. ಏನ್ ಮಾಡೋದು? ನಾನಿದ್ದೀನಲ್ಲ IT. ಎಸ್, ವಿ ಆರ್ ಫ್ರಮ್ IT. ಐ ಆಮ್ ರಾಮಾನುಜನ್ ಅಯ್ಯಂಗಾರ್. ನಮ್ಮನ್ನೇ ತಡೀತೀರಾ? ಸಾರಿ ಸರ್, ಗೊತ್ತಾಗ್ಲಿಲ್ಲ, ಹೋಗಿ ಬನ್ನಿ. ಏನು ಸತ್ಯ? ಸತ್ಯ ಅಂತ ಕರಿಬೇಡ ನನ್ನ, ಎಲ್ರಿಗೂ ಡೌಟ್ ಬರುತ್ತೆ. ಸತ್ಯ, ಪೊಲೀಸ್ ಅಂತ ನೋಡಿದ್ರು ಒಳಗಡೆ ಬಿಡ್ತಿದ್ದಾನು, IT ಅಂದ ತಕ್ಷಣ ಒಳಗಡೆ ಬಿಡ್ಬಿಟ್ನಲ್ಲ. ನೀನೋ ಕಾರ್ಡ್ ತೋರಿಸಿದ್ಯಲ್ಲ, ಏನದು? ಡ್ರೈವಿಂಗ್ ಲೈಸೆನ್ಸ್. ಡ್ರೈವಿಂಗ್ ಲೈಸೆನ್ಸಾ? ಅದು ಗೊತ್ತಾಗ್ಲಿಲ್ಲ ಅವನ್ಗೆ. ಗೊತ್ತಾಗೋದಕ್ಕೆ ಅವನ ಅದನ್ನ ಸರಿಯಾಗಿ ನೋಡಿದ್ರೆ ತಾನೆ. ಇಲ್ಲಿ ಪ್ರೂಫ್ ಮುಖ್ಯ ಅಲ್ಲ, ಸೌಂಡ್ ಮುಖ್ಯ. ಆಟೋನಲ್ಲಿ ನಾನು ಏನಾದ್ರೂ ರೇಷನ್ ಕಾರ್ಡ್ ತೋರಿಸಿದ್ರು ಅವಾಗ್ಲೂ ನನ್ನನ್ನು ಒಳಗೆ ಬಿಡ್ತಿದ್ದ. ಕಾಸ್ಟ್ಯೂಮ್ ಮುಖ್ಯ ಅಲ್ಲಮ್ಮ, ಕಾನ್ಫಿಡೆನ್ಸ್, ಕಾನ್ಫಿಡೆನ್ಸ್ ಮುಖ್ಯ. ಹೌದಾ? ಇವಾಗ ನೋಡು ನಮ್ ಸೌಂಡ್ ಹೆಂಗಿರುತ್ತೆ ಅಂತ. ಸೌಂಡ್ ಇಂಪಾರ್ಟೆಂಟ್ ಅಂತ ಹೇಳಿದೆ ಅಲ್ವಾ, ಇವಾಗ ನೋಡು. ಎಲ್ಲ ಹೋಗ್ತಿದ್ಯಾ ಸರ್? ಆಚೆಗೆ ಹೋಗ್ತಾ ಇದ್ದೀನಿ ಸರ್. ನಾವ್ ಬರ್ತಿದ್ದಾಗೆ ನೀನ್ ಹೋಗ್ತಾ ಇದೀಯ ಅಂದ್ರೆ ನೀನು ಕದಿಮನೆ. ಸರ್ ಕದಿಮ ಅಲ್ಲ ಸರ್, ಹನುಮ. ನೀನ್ ಹನುಮ ಆಗ್ಬಿಟ್ರೆ ಹಾರೋಗ್ಬೋದು ಅನ್ಕೋತಾ ಇದೀಯಾ? ನಾವು IT ರೇಡ್ ಮಾಡಕ್ ಬಂದಿದೀವಿ. ನೀನಲ್ಲ ಒಂದ್ ಸೊಳ್ಳೆನೂ ಆಚೆ ಹೋಗಕ್ ಬಿಡಲ್ಲ. ಅಯ್ಯೋ ಸರ್, ನಾನು ಹೋಗ್ಲೇಬೇಕು ಸರ್. ರೋಡ್ ಸೈಡ್ನಾಗ ನಾನು ಸರಾಜನ್ ಕಟ್ ಹಾಕೊಟ್ಟು ಬಂದಿದ್ದೀನಿ. ನೋಡಿದ್ರ ಸರ್, ನಾನು ಹೇಳಿಲ್ವ ಇವನ್ ಕದಿಮ ಅಂತ? ಯಾವ್ದೋ ಹುಡುಗಿನ ರೋಡ್ ಸೈಡ್ ಕಟ್ ಹಾಕ್ಬಿಟ್ಟು ಬಂದಿದ್ದಾನೆ. ಕಟ್ ಹಾಕದ್ ಕಟ್ ಹಾಕ್ದೆ ರೋಡ್ ಸೈಡ್ ಯಾಕೆ ಕಟ್ ಹಾಕೋದೆ? ಅಗ್ನಿ ಹಾಕ್ತಾಳಲ್ಲ ಅದಕ್ಕೆ. ಸರ್ ಸರೋಜ ಅಂದ್ರೆ ಹುಡುಗಿ ಅಲ್ಲ, ನನ್ನ ಹಸು, ನಮ್ಮ ಮನೆ ಮಹಾಲಕ್ಷ್ಮಿ. ಹಸು ಅಂತ ಹೇಳಿ ಯಾಮಾಸಕ್ಕೆ? ನಾನೇನು ಹಸುಗೂಸು ಅನ್ಕೊಂಡಿದ್ಯಾ? ಪೊಲೀಸ್ ಸಿಂಹನ ಕಾಡಲ್ ನೋಡಿರ್ತೀಯ, ಝೂ ಅಲ್ಲಿ ನೋಡಿರ್ತೀಯ, ಅಷ್ಟೇ ಯಾಕೆ? ಟಿವಿ ಮೊಬೈಲ್ ಅಲ್ಲೂ ನೋಡಿರ್ತೀಯ, ಆದ್ರೆ ಕಾಕಿ ಹಾಕೊಂಡಿರೋ ಸಿಂಹನ ಯಾವತ್ತಾದ್ರೂ ನೋಡಿದ್ಯೇನೋ? ನೋಡಿದ್ಯಾ? ಸರ್ ನೋಡಿದ್ದೀನಿ ಸರ್. ನೋಡ್ಬಿಟ್ಟಿದ್ಯಾ? ಹ್ಞೂ ಸರ್, ಕೆಂಪೇಗೌಡ ಪಿಕ್ಚರ್ನಾಗ ನಮ್ ಸುದೀಪ್ ಅಣ್ಣ ಇದೇ ಡೈಲಾಗ್ ಎಲ್ಲ ಹೊಡೆದಿತ್ತು. ಇದ್ದಿದ್ದಂಗೆ ಕಾಪಿ ಮಾಡಿ ಹೇಳಿದ್ರೆ ಎಲ್ರಿಗೂ ಗೊತ್ತಾಗಲ್ದಿನ. ಮತ್ತಿನ್ನೇನು ಮಾಡೋದು? ಚೇಂಜ್ ಮಾಡಿ ಹೇಳು. ಚೇಂಜ? ಹ್ಞೂ, ಈಗ ನಾನು ಹೇಳ್ತೀನಿ ನೋಡು. ಕಾಕಿ ಹಾಕೊಂಡಿರೋ ಕಾರ್ಡ್ ಕೋಣ ನೋಡಿದ್ಯೇನು? ಎಮ್ಮೆ ಕೋಣ ಎಲ್ಲ ನೋಡಿದ್ದೀನಿ ಸರ್. ನಾನು ಹಾಲ್ ಮಾರೋನು, ಹೋದ ತಿಂಗಳು ಲೆಕ್ಕಾಚಾರ ಆಗ್ತಾ ಇದ್ದೆ. ನನ್ನನ್ನು ಹಿಡ್ಕೊಂಡಿದ್ದೀರ, ನನ್ನನ್ನು ಹಿಡ್ಕೊಂಡ್ರೆ ನಿಮ್ಗೇನು ಸಿಗಲ್ಲ. ನೀವು ನನ್ನ ಹಿಡ್ಕೊಂಡ್ರೆ ಎಮ್ಮೆ ಕೋಣ ಸಗಣಿಯೇ ಸಿಗೋದು.
ನೀನ್ ಹೋಗಪ್ಪ, ನೀನ್ ಸರೋಜನ ಹುಷಾರ ಕರ್ಕೊಂಡು ಹೋಗು. ಥ್ಯಾಂಕ್ ಯು ಸರ್. ಎಲ್ಲ ಈಗ ನಿನ್ ಕೈನಲ್ಲಾಗೇ ಇದೆ. ಕಮ್ಮಿ ಅಂದ್ರು 200 ಕೋಟಿ ರೂಪಾಯಿ ಡೀಲು, ಎಲ್ಲಾನು ಬಿಳಿ ಮಾಡ್ಕೊಟ್ ಬಿಡ್ಬೇಕು. ನಿನ್ ಕಮಿಷನ್ ಏನು ಯೋಚನೆ ಮಾಡಬೇಡ. ಕಷ್ಟ ಶಿವ, ಈಗೇನು ಆ ಡಿಜಿಟಲ್ ಬ್ಯಾಂಕಿಂಗ್ ಹಾಳು ಮೂಳು ಅಂತ ಬಂದು ಏನು ಮಾಡಕ್ಕಾಗಲ್ಲ. ಅದು ಇರೋ ದುಡ್ಡನ್ನೇ ಏನ್ ಮಾಡಕ್ಬೇಕು ಅಂತ ಗೊತ್ತಾಗದೆ ಬಚ್ಚಿಟ್ಟಿದೀನಿ. ಆದ್ರೂ ಬಸಪ್ಪ, ಈ ನಮ್ಮ ವ್ಯವಹಾರಗಳೆಲ್ಲ ಮುಗಿಸ್ಕೊಳ್ಳೋದಕ್ಕೆ ದಿಸ್ ಇಸ್ ದ ರೈಟ್ ಟೈಮ್. ಯಾಕೆ ಅಂದ್ರೆ ಎರಡನೇ ಅಲೆ ಕೊರೋನಾ ಬಂದಿದೆಯಲ್ಲ, ಯಾರು ನಮ್ ಬಗ್ಗೆ ಹೆಚ್ಚಿಗೆ ಗಮನ ಕೊಡೋದಿಲ್ಲ, ಆ ಮೀಡಿಯಾದವರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನಂತೀಯ ಸ್ವಾಮಿ? ಏನಾದ್ರೂ ತೊಂದ್ರೆ ಆದ್ರೆ ಅಂತ. ಏ ಸೋಮ, ಏನ್ಲ ಅದು ನಿಂದು, ಆಮೇಲೆ ಬರ್ಲ. ಸ್ವಾಮಿ, ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಏನಾದ್ರೂ ತೊಂದ್ರೆ ಆದ್ರೆ. ಓ, ಏನಯ್ಯ ಅದು, ಹಗಲೆಲ್ಲ ತೊಂದ್ರೆ ಕೊಡ್ತಾ ಇದಾರೆ. ಅದು ಸ್ವಾಮಿ, ನನ್ನ ಹೆಂಡಿರ್ಬೇಕು, ಅವಳಿಗೆ ಓದು ಬರ ಬರಲ್ಲ, ಪೆದ್ ಗುಂಡಮ್ಮ ಅಂತೀನಿ, ಏನ್ ಹೇಳಿದ್ರು ಅರ್ಥ ಆಗಕ್ಕಿಲ್ಲ. ಬಸ್ಸಿ ನಾನೇ ಅರ್ಥ ಮಾಡಿಸಿ ಬರ್ತೀನಿ. ಯಾರಯ್ಯ ನೀನು? ಹೇಳ್ದೆ ಕೇಳ್ದೆ ಮನೆ ಒಳಗಡೆ ಬಂದ್ಬಿಟ್ಟಿದ್ಯಲ್ಲ. ಓ, ನಿನ್ನೆ ಕೇಳ್ತಾ ಇರೋದು ಯಾರಯ್ಯ ನೀನು? ಐಟಿ ಇನ್ಕಮ್ ಟ್ಯಾಕ್ಸ್ ಆಫೀಸರ್. ತುಂಬಾ ಅವ್ಯವಹಾರ ನಡೀತಾ ಇದೆ ಅಂತ ಇನ್ಫಾರ್ಮೇಶನ್ ಬಂದಿದೆ, ಅದಕ್ಕೆ ನಿಮ್ ಮನೇನ್ ರೇಡ್ ಮಾಡಕ್ ಬಂದಿದೆ. ಅಯ್ಯಯ್ಯೋ, ಯೋ ಎಸ್ ಪಿ, ಯೋ ಸೆಷನ್ ಕೋರ್ಟ್ ಜಡ್ಜು, ಏನ್ರಯ್ಯ ನೀವು, ನೀವ್ ಇಲ್ಲೇ ಇಟ್ಕೊಂಡು ನಮ್ ಮನೆ ರೇಡ್ ಆಯ್ತದೆ ಅಂತ ಒಂದ್ ಇನ್ಫಾರ್ಮೇಶನ್ ಕೊಟ್ಟಿಲ್ವಲ್ರಯ್ಯ. ಅಯ್ಯಯ್ಯೋ, ಜಡ್ಜು ಎಸ್ ಪಿನ, ಎಂತ ರಾಂಗ್ ಟೈಮಿಂಗ್ ಅಲ್ಲಿ ಬಂದ್ಬಿಟ್ವಿ. ಓ ಬಸಪ್ಪ, ನಾವು ರಿಟೈರ್ಡ್, ಅದು ಅಲ್ದೇ ಅವ್ರು ಸೆಂಟ್ರಲ್ ನವರು, ನಮ್ಗೆ ಹೇಗೆ ಗೊತ್ತಾಗ್ಬೇಕು? ಓ, ಐ ಟಿ ಸೆಂಟ್ರಲ್ ಅವ್ರದ್ದಾ? ಸದ್ಯ ಇವರೆಲ್ಲ ರಿಟೈರ್ಡ್, ಆದ್ರೆ ನೆತ್ತಿ ಮೇಲೆ ಕತ್ತಿನೇ, ಹುಷಾರಾಗಿ ಹ್ಯಾಂಡಲ್ ಮಾಡ್ಬೇಕು. ಯಾರ್ ಸರ್ ನೀವು? ನಿಮ್ಮನ್ನೆಲ್ಲೂ ನೋಡೇ ಇಲ್ಲ. ಇವನ್ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳ್ದವನು ನನಗಿಂತ ಬೇಗ ಬರ್ಬೇಕಾನೆ. ಆದ್ರೂ ಈ ದೇವಸ್ಥಾನದಲ್ಲಿ ಏನ್ ಸರ್ಪ್ರೈಸ್ ಕೊಡಕ್ ಸಾಧ್ಯ? ಇಲ್ಲೇನ್ ಶಾಪಿಂಗ್ ಮಾಡಬಹುದಾ? ಅಥವಾ ನನಗೋಸ್ಕರ ಮುಂಚೆನೆ ಏನಾದ್ರೂ ತಗೊಂಡ್ ಬಂದು ಇಲ್ಲಿ ಕೊಡ್ಬೋದಾ?
ಅವನ್ ಕೈಲಿ ಅರ್ಚನೆ ಬುಟ್ಟಿ ಬಿಟ್ರೆ ಇನ್ನೇನು ಕಾಣಿಸ್ತಿಲ್ವೆ? ಹಾಗಿದ್ರೆ ಇನ್ನೇನ್ ಕೊಡ್ಬೋದು? ಇವತ್ತು ಅವನ್ ಬರ್ಡೇನ ಇಲ್ವಲ್ಲ, ಅವ್ರ ಅಪ್ಪ ಅಮ್ಮ ಯಾರ್ದಾದ್ರು ಬರ್ಡೇನ, ಅದಕ್ಕೆ ಅರ್ಚನೆ ಮಾಡ್ಸೋಕ್ ನನ್ನ ಕರೆದ್ನ? ಇವನು ದೊಡ್ಡ ಎಮೋಷನಲ್ ಫೂಲ್, ಹಾಗ್ ಮಾಡಿದ್ರು ಮಾಡಿರ್ತಾನೆ. ವೆಲ್ಕಮ್ ದಿವ್ಯಾ. ನಿನ್ ಬಂಗ್ಲೋಗ್ ಬರ್ತೀನಲ್ಲ, ಆಗ ವೆಲ್ಕಮ್ ಹೇಳು. ಈ ದೇವಸ್ಥಾನದಲ್ಲ ನನಗ್ ಬೇಗ ಬರಕ್ ಹೇಳಿ. ನೀನ್ ಯಾಕೆ ಲೇಟ್ ಆಗಿ ಬಂದೆ? ಸ್ವಲ್ಪನು ಟೈಮ್ ಸೆನ್ಸ್ ಇಲ್ವಾ ನಿನ್ಗೆ? ಕೂಲ್ ಕೂಲ್, ಇವತ್ ನಾವು ಜಗಳ ಆಡೋದಾಗ್ಲಿ ಆರ್ಗ್ಯೂ ಮಾಡೋದಾಗ್ಲಿ ಮಾಡಬಾರ್ದು. ನಾನು ಹೇಳಿದ್ನಲ್ವಾ, ಇವತ್ ನಮಗ್ ತುಂಬಾ ಮುಖ್ಯವಾದ ದಿನ. ಮುಖ್ಯವಾದ ದಿನ ಅಂತ್ಯ, ಸರ್ಪ್ರೈಸ್ ಅಂತ್ಯ, ಆದ್ರೆ ಈ ರೀತಿ ದೇವಸ್ಥಾನಕ್ ಬಂದು ಅರ್ಚನೆ ಬುಟ್ಟಿ ಇಟ್ಕೊಂಡು ನಿಂತಿದ್ಯಾ, ಅಷ್ಟು ಮುಖ್ಯವಾಗಿರೋ ದಿನ ಆಗಿದ್ರೆ ಹೊರಗಡೆನೆ ಎಲ್ಲಾದ್ರೂ ಸೆಲೆಬ್ರೇಟ್ ಮಾಡಬಹುದಾಗಿತ್ತಲ್ವಾ? ಅಫ್ಕೋರ್ಸ್ ಸೆಲೆಬ್ರೇಟ್ ಮಾಡೋಣ, ಆದ್ರೆ ಸೆಲೆಬ್ರೇಷನ್ ಒಂದ್ ರೀಸನ್ ಬೇಕಲ್ವಾ? ಅದಕ್ಕೆ ಇದೆಲ್ಲ. ಬಾಲ, ಒಕ್ತೊಕ್ತಾಗ ಮಾತಾಡ್ಬೇಡ, ಅದೇನ್ ವಿಷಯ ಅಂತ ನೇರವಾಗಿ ಹೇಳು. ಹೇಳ್ತೀನಿ, ಮೊದ್ಲು ನಮ್ಮಿಬ್ಬರ ಹೆಸರಲ್ಲಿ ಅರ್ಚನೆ ಮಾಡ್ಸೋಣ, ಆಮೇಲೆ ಹೇಳ್ತೀನಿ. ಬಾ ಬಾಲ. ನಮ್ ಹೆಸರಲ್ಲಿ ಅರ್ಚನೆನ ಅಂದ್ರೆ ಇವನ್ ಅಪ್ಪ ಅಮ್ಮನ್ ಬರ್ಡೇನೂ ಅಲ್ಲ, ಮತ್ ಇನ್ನೇನಿರ್ಬೋದು? ದಿವ್ಯಾ ಬಂದೆ.